ಹವಾಮಾನ ಬದಲಾಗ್ತಾ ಇದ್ದಂಗೆ ಶೀತ ಕಫ ಜ್ವರ ಎಲ್ಲ ಕಡೆಗೂ ಇರುತ್ತೆ. ಇವತ್ತಿನ ವಿಡಿಯೋದೊಳಗೆ ಶೀತ ಕಫಕ್ಕೆ ಒಂದು ಮನೆಯಲ್ಲಿಯೇ ಯಾವ ರೀತಿ ಔಷಧಿಯನ್ನು ತಯಾರು ಮಾಡ್ಕೊಳ್ಳಕ್ಕೆ ಅನ್ಕೊಂಡು ತೋರಿಸ್ತಾ ಇದ್ದೆ. ಇದು ನಮ್ಮ ಹಿರಿಯರೆಲ್ಲ ಹೇಳಿಕೊಟ್ಟಂತಹ ಅವರೆಲ್ಲ ಬಳಸಿದಂತಹ ಔಷಧಿಗಳು ಎಲ್ಲವನ್ನ ಇವತ್ತಿನ ವಿಡಿಯೋದೊಳಗೆ ತೋರಿಸ್ತಾ ಇದ್ದೆ. ಹಾಯ್ ನಮಸ್ಕಾರ, ನಾನು ಪವಿತ್ರ ಭಾಗವತ್. ಹಳ್ಳಿ ಕಿಚನ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಮೊದಲಿಗೆ ಒಂದು ವಿಷಯವನ್ನು ಹೇಳೋದಕ್ಕೆ ಇಷ್ಟಪಡ್ತೆ. ನಾನು ವೈದ್ಯ ಅಲ್ಲ, ಆದರೆ ಈ ಎಲ್ಲ ಔಷಧಿಗಳು ನಮ್ಮ ಹಿರಿಯರು ಹೇಳಿಕೊಟ್ಟು ಅವರು ಎಲ್ಲರಿಗೂ ಮಾಡ್ತಾ ಇದ್ದಂಥ ಔಷಧಿ. ನಮ್ಮ ಮನೆಯಲ್ಲಿ ಮಕ್ಕಳಿಗೂ ಸಹಿತ ನಾವು ಇದನ್ನೇ ಮಾಡಿಕೊಡ್ತೇವೆ ಯಾವಾಗಲೂ. ಹಾಗಾಗಿ ನಿಮ್ಮ ಜೊತೆಗೆ ಈ ವಿಷಯವನ್ನು ಶೇರ್ ಮಾಡ್ತಾ ಇದ್ದೆ. ಮೊದಲನೇ ಔಷಧ ತುಳಸಿಯಿಂದ ಮಾಡ್ತಾ ಇದ್ದೆ. ಸಾಮಾನ್ಯ ಎಲ್ಲರ ಮನೆಯಲ್ಲೂ ತುಳಸಿ ಎಲೆ ಇರುತ್ತೋ, ನಾನಿಲ್ಲಿ ಕಪ್ಪು ತುಳಸಿ ಎಲೆಯನ್ನು ತಗೊಂಡಿದ್ದೆ. ಒಂದು 15-20 ತಾಪಷ್ಟು ತುಳಸಿ ಎಲೆಯನ್ನು ತಗೊಂಡಿದ್ದೆ. ಒಂದು ಪಾತ್ರೆಯಲ್ಲಿ ನೀರನ್ನು ಬಿಸಿಗೆ ಇಟ್ಟು, ನೀರು ಬಿಸಿ ಆಗ್ತಾ ಇದ್ದಂಗೆ ಅದ್ರ ಮೇಲೆ ಒಂದು ಪ್ಲೇಟನ್ನು ಇಟ್ಟು ಅದ್ರ ಮೇಲೆ ತುಳಸಿ ಎಲೆಯನ್ನು ಹರಡಿ ಇಡ್ಕೊ. ಆ ಬಿಸಿಗೆ ತುಳಸಿ ಎಲೆ ಎಲ್ಲ ಬಾಡಿ ಬತ್ತು. ಒಂದು ಸ್ವಲ್ಪ ಬಾಡಿ ಆದ್ರ ಮೇಲೆ ಆ ಎಲೆಯನ್ನು ತಗೊಂಡ್ಕೊ. ಒಂದು 3-4 ನಿಮಿಷದಲ್ಲೆಲ್ಲ ಬಾಡಿ ಬತ್ತದು. ನಂತರ ಅದನ್ನು ತಗೊಂಡು ಈ ರೀತಿ ಕೈಯಲ್ಲಿ ಹಾಕಿ ಸರಿ ಮಾಡಿ ತಿಕ್ಕಿದ್ರ ಮೇಲೆ ಈ ರೀತಿ ರಸವನ್ನು ಹಿಂಡ್ಕಣ್ಕೊ. ಜಾಸ್ತಿ ರಸ ಇರ್ತಿಲ್ಲ ತುಳಸಿ ಎಲೆಯಲ್ಲಿ, ಹಾಗಂತ ನೀರು ಹಾಕಿ ರಸವನ್ನು ಹಿಂಡಕ್ಕೆ ಹೋಗಬೇಡಿ. ಈ ರೀತಿ ಅದರದ್ದು ಒರಿಜಿನಲ್ ರಸ ಏನಿರುತ್ತೋ ಅದೇ ರಸವನ್ನು ಹಿಂಡ್ಕೊಳ್ಳಿ. ಕಡೆಗೆ ಅದಕ್ಕೆ ಒಂದು ಸ್ವಲ್ಪ ಜೇನುತುಪ್ಪವನ್ನು ಹಾಕಿ ಸರಿ ಮಾಡಿ ಮಿಕ್ಸ್ ಮಾಡಿ ಮಕ್ಕಳಿಗೆ ಕುಡಿಸಿದ್ರೆ ಸರಿ. ಒಂದು 6 ತಿಂಗಳ ಮೇಲಿನ ಮಕ್ಕಳಿಗೆ ನೀವು ಔಷಧಿಯನ್ನು ಧೈರ್ಯದಿಂದ ಮಾಡಿ ಕೊಡ್ಲಿಕ್ಕೆ ಶೀತ ಕಫಕ್ಕೆ ತುಂಬಾ ಹೆಲ್ಪ್ ಆಯ್ತು. ಹಾಗೆ ಇನ್ನೊಂದು ಔಷಧವನ್ನು ತೋರಿಸ್ತಾ ಇದ್ದೆ. ಇದಕ್ಕೆ ನಾನು ಬಳಸ್ತಾ ಇಪ್ಪದು ಸಾಂಬಾರು ಬಳ್ಳಿಯ ಎಲೆ ಅಥವಾ ದೊಡ್ಡ ಪತ್ರೆ ಎಲೆ ಅನ್ಕೊಂಡು ಹೇಳಿದ್ರು. ಇದು ಅಷ್ಟೇ ಶೀತ ಮತ್ತು ಕಫಕ್ಕೆ ತುಂಬಾ ಲಾಯ್ಕತ್ತು. ಸಣ್ಣ ಮಕ್ಕಳು ಮನೇಲಿದ್ದರೆ ಈ ರೀತಿ ಎಲೆನೆಲ್ಲ ಒಂದು ಪಾಟ್ ಒಳಗೆ ಬೆಳೆಸಿ ಇಟ್ಕೊಂಬುದು ಒಳ್ಳೆಯದು, ತುಂಬಾ ಹೆಲ್ಪ್ ಆಯ್ತು. ಇದನ್ನು ಅಷ್ಟೇ ಪಾತ್ರೆಯಲ್ಲಿ ನೀರು ಕುದಿಯೋಕೆ ಇಟ್ಕೊಂಡು ಅದ್ರ ಮೇಲೆ ಪ್ಲೇಟನ್ನು ಇಟ್ಕೊಂಡು ಅದ್ರ ಮೇಲ್ಗಡೆ ಈ ರೀತಿ ಎಲೆಯನ್ನು ನಾನೊಂದು 4 ಎಲೆಯನ್ನು ತಗೊಂಡಿದ್ದೆ. ಒಳ್ಳೆ ರಸ ಬತ್ತಿದ್ರಲ್ಲಿ ಸರಿ ಬಾಡಿ ಆಯ್ತು. ಇದೀಗ ಅದನ್ನು ಈ ರೀತಿ ಕೈಯಲ್ಲಿ ಹಾಕ್ಕೊಂಡು ಉಜ್ಜಿ ರಸವನ್ನು ಹಿಂಡಿದರೆ ಒಳ್ಳೆ ರಸ ಬತ್ತು. ಇದನ್ನು ನೀವು ಬೇಕಾದರೆ ಮಕ್ಕಳ ಎದೆಗೆ, ಹಾಗೆ ಬೆನ್ನು ಹಿಂಭಾಗಕ್ಕೆ, ಹಣೆಗೆ ಎಲ್ಲ ಈ ರಸವನ್ನು ಹಚ್ಚಲಕ್ಕು. ತೆಗೆದಿಟ್ಕೊಂಡ ರಸಕ್ಕೆ ಒಂದು ಸ್ವಲ್ಪ ಜೇನುತುಪ್ಪವನ್ನು ಹಾಕಿ ಸರಿ ಮಾಡಿ ಕರಡಿ ಕುಡಿಸಿದ್ರೆ ಸಹಿ. ದಿವಸದಲ್ಲಿ 3 ಬಾರಿ ಕುಡಿಸೋದು ಒಳ್ಳೆಯದು. ಈಗ ಇನ್ನೊಂದು ಔಷಧವನ್ನು ತೋರಿಸ್ತಾ ಇದ್ದೆ. ಈರುಳ್ಳಿಯ ರಸವನ್ನು ಮಾಡೋದಕ್ಕೆ ನಾನಿಲ್ಲಿ ಈರುಳ್ಳಿಯನ್ನು ತಗೊಂಡಿದ್ದೆ. ಒಂದು ಸಣ್ಣ ಈರುಳ್ಳಿ ಇತ್ತು. ಇಷ್ಟು ಈರುಳ್ಳಿ ಬೇಡ, ಅರ್ಧ ಭಾಗ ಈರುಳ್ಳಿ ಇದ್ದರೆ ಸಾಕು. 1 ಚಮಚ ರಸವನ್ನು ಮಾಡ್ಕೊಂಡ್ರೆ ಸಾಕು. ಯಾವುದೇ ಔಷಧಿಯನ್ನು ನೀವು ಆಗಿಂದ ಹಾಗೆ ಮಾಡಿ ಮಕ್ಕಳಿಗೆ ಕೊಡಿ. ಮಾಡಿ ಇಟ್ಟ ಔಷಧಿಯನ್ನು ಮತ್ತೆಷ್ಟೊತ್ತಿಗೆ ಕೊಡೋಕೆ ಹೋಗಬೇಡಿ. ನೀವು ಎಷ್ಟೊತ್ತಿಗೆ ಕೊಡ್ತೀರಿ ಅಷ್ಟೊತ್ತಿಗೆ ಅದನ್ನು ರೆಡಿ ಮಾಡಿ ಕೊಡ್ಕೊ. ಆವಾಗ ಅದರಲ್ಲಿ ಔಷಧಿಯ ಗುಣ ಸರಿಯಾಗಿ ಇರುತ್ತೆ. ಇಲ್ಲದೇ ಇದ್ದರೆ ಎಷ್ಟೊತ್ತಿಗೋ ಮಾಡಿ ಇಟ್ಟರೆ ಔಷಧಿ ಗುಣ ಎಲ್ಲ ಹಾಳಾಗಿ ಹೋಗಿರುತ್ತಂತ ಹೇಳಕ್ಕೆ. ಈಗ ಈರುಳ್ಳಿಯನ್ನು ಕುಟಾಣಿಗೆ ಹಾಕಿ ಜಜ್ಕೊಂಡು ಒಂದು ಬಟ್ಟೆಗೆ ಹಾಕಿ ಅದರ ರಸವನ್ನು ಹಿಂಡ್ಕೊಂಡಿದ್ದೆ. ಇದಕ್ಕೂ ಅಷ್ಟೇ ಒಂದು ಸ್ವಲ್ಪ ಜೇನುತುಪ್ಪವನ್ನು ಹಾಕಿ ಸರಿ ಮಾಡಿ ಮಿಕ್ಸ್ ಮಾಡಿ ಮಕ್ಕಳಿಗೆ ಕುಡಿಸಿದ್ರೆ ಆಯಿತು. ಈರುಳ್ಳಿ ರಸವನ್ನು ತುಂಬ ಸಣ್ಣ ಮಕ್ಕಳಿಗೆ ಕೊಡೋಕೆ ಹೋಗಬೇಡಿ. ಸ್ವಲ್ಪ ಖಾರ ಇರುತ್ತಲ್ಲ, ಅವು ಕಷ್ಟ ಆಯ್ತು ಅದನ್ನು ಕುಡಿಯೋದಕ್ಕೆ. ಮತ್ತು ಸ್ಮೆಲ್ಲು ಸ್ವಲ್ಪ ಘಾಟ್ ಜಾಸ್ತಿ ಇರುತ್ತೆ. ಹಾಗಾಗಿ 1.5 ವರ್ಷದ ನಂತರದ ಮಕ್ಕಳಿಗಾದರೆ ಈರುಳ್ಳಿ ರಸವನ್ನು ಕುಡಿಸಿದ್ರೆ ತೊಂದರೆ ಇಲ್ಲ. ಈಗ ಇನ್ನೊಂದು ಔಷಧ ವಿಧಾನವನ್ನು ತೋರಿಸ್ತಾ ಇದ್ದೆ. 1 ವೀಳ್ಯದೆಲೆಯನ್ನು ತಗೊಂಡಿದ್ದೆ, 1/4 ಭಾಗ ಈರುಳ್ಳಿ, ಒಂದು 5-6 ತುಳಸಿ ಎಲೆ, 1 ತುಂಡು ಕಲ್ಲು ಸಕ್ಕರೆ, ಹಾಗೆ ಒಂದು 4 ಕಾಳುಮೆಣಸು ಇಷ್ಟನ್ನು ಹಾಯ್ಕೊಂಡು ಎಲೆಯನ್ನು ಸರಿ ಮಾಡಿ ಮಡಿಸಿ ಬಾಯಲ್ಲಿ ಹಾಕ್ಕೊಂಡು ಸರಿ ಜಗ್ದು ರಸವನ್ನು ನುಂಗಕ್ಕೆ ಮತ್ತು ಹಾಗೆ ಎಲ್ಲದನ್ನು ನುಂಗ್ಲಕ್ಕೆ ಏನು ತೊಂದರೆ ಇಲ್ಲ. ಎಲ್ಲವನ್ನು ಜಗ್ದು ತಿಂದರೆ ಕಫವನ್ನು ಕರಗಿಸೋಕ್ಕೆ ಹೆಲ್ಪ್ ಮಾಡುತ್ತೆ. ದೊಡ್ಡವರಿಗೆ ತುಂಬ ಹೆಲ್ಪ್ ಆಗ್ತಿದ್ದು, ಮಕ್ಕಳಿಗೆ ಸ್ವಲ್ಪ ಕಷ್ಟ ಅಂತಲೇ ಹೇಳಕ್ಕು. ಈಗ ಇನ್ನೊಂದು ಔಷಧ ವಿಧಾನವನ್ನು 1 ತುಂಡು ಶುಂಠಿಯನ್ನು ತಗೊಂಡಿದ್ದೆ, ಸಿಪ್ಪೆ ತೆಗೆದಿಟ್ಕೊಂಡಿದ್ದೆ. ಹಾಗೆ ಒಂದು 3 ಹಿಪ್ಪಲಿಯನ್ನು ತಗೊಂಡಿದ್ದೆ. ಈಗ ಒಂದು ಒಲೆಯ ಮೇಲೆ ಸ್ಟ್ಯಾಂಡನ್ನು ಇಟ್ಟು ಅದರ ಮೇಲ್ಗಡೆ ಶುಂಠಿ ಮತ್ತು ಹಿಪ್ಪಲಿಯನ್ನು ಇಟ್ಟು ಸುಟ್ಕಣ್ಕು. ಶುಂಠಿ ಸ್ವಲ್ಪ ಒಳಗೊರೆಗೆ ಬಿಸಿ ಮುಟ್ಟಿದ್ರೆ ಸಾಕು. ಸ್ವಲ್ಪ ತಿರ್ಸಿ ಸುಟ್ರೆ ಸರಿ. ಹಿಪ್ಪಲಿ ಸರಿ ಸುಟ್ಟು ಕಪ್ಪಾಯಿ ಬೂದಿ ಥರ ಆಯ್ಕೋದು. ಬೆಂಕಿ ಹಿಡಿತು, ಅದಕ್ಕೆ ಸರಿ ಉರಿದ್ರ ಮೇಲೆ ನಾವು ಅದನ್ನು ತೆಗೆದು ಬದಿಗಿಟ್ಕೊಂಡ್ರೆ ಸರಿ. ಇದೀಗ ಸುಟ್ಟಿಟ್ಕೊಂಡ ಶುಂಠಿಯ ಪೀಸು ಎಲ್ಲ ಬದಿಗೂ ಸುಟ್ಟಿತ್ಕೊಂಡು ಸರಿಯಾಗಿ ಇದನ್ನು ಒಂಚೂರು ಓಪನ್ ಮಾಡಿ ಅದ್ರ ಒಳಗೆ 1 ಕಾಳು ಉಪ್ಪನ್ನು ಹಾಕ್ಕೊಂಡು ಬಾಯಲ್ಲಿ ಹಾಕಿ ಸರಿ ಮಾಡಿ ಜಗ್ದ್ರೆ ಸರಿ. ಶುಂಠಿ ಖಾರ ಇರುತ್ತೋ, ಮಕ್ಕಳಿಗೆ ಕೊಡಬೇಡಿ ಇದನ್ನು, ದೊಡ್ಡವರು ಈ ಪ್ರಯೋಗವನ್ನು ಮಾಡ್ಲಕ್ಕು. ಈಗ ಹಿಪ್ಪಲಿ ಕಾಣಿ ಸರಿ ಸುಟ್ಟು ಬೂದಿ ಥರ ಆಯಿತು, ಕಪ್ಪಾಯಿತು. ಇದನ್ನು ಸರಿ ಮಾಡಿ ಪುಡಿ ಮಾಡ್ಕೊಳ್ಕು, ನುಣ್ಣಗೆ ಪುಡಿಯನ್ನು ಮಾಡ್ಕೊಳ್ಕು. ಸಣ್ಣ ಮಕ್ಕಳಿಗಂತೂ ತುಂಬಾ ಹೆಲ್ಪ್ ಆಯ್ತು ಈ ಹಿಪ್ಪಲಿಯ ಕರಿ.
ನಮ್ಮಲ್ಲಿ ಮಕ್ಕಳಿಗೆ ಯಾವಾಗಲೂ ಜಾಸ್ತಿ ಕಫ ಇದ್ದಾವಾಗ ಊಟ ಎಲ್ಲ ಮಾಡೋದಿಲ್ಲ ಕಣಿ, ಅಂಥ ಟೈಮಲ್ಲಿ ಇದನ್ನು ಒಂದು 4 ದಿವಸ ಕೊಟ್ಟರೆ ಸಹಿ ಕಫ ಎಲ್ಲ ಕರಗಿ ನೀರಾಗಿ ಹೊತ್ತು. ಒಂದು ಚಿಟಿಕೆಯಷ್ಟು ಹಿಪ್ಲಿ ಕರಿಯನ್ನು ತಗೊಂಡು ಜೇನುತುಪ್ಪದಲ್ಲಿ ಹಾಕಿ ಸರಿ ಮಾಡಿ ಕರಡಿ ಪೇಸ್ಟ್ ರೀತಿ ಮಾಡಿ ಮಕ್ಕಳಿಗೆ ಇಷ್ಟು ಒಂದು ಸಲ ಹಿಂಗೆ ಎತ್ತಿದರೆ ಎಷ್ಟು ಬತ್ತು ಕಣಿ ಒಂದು ಬೆರಳಲ್ಲಿ, ಅಷ್ಟನ್ನು ಒಂದು ಹೊತ್ತಿಗೆ ಕೊಟ್ಟರೆ ಸಾಕು. ಒಂದು 3 ಸಲ ಮಕ್ಕಳಿಗೆ ನೆಕ್ಸ್ಲಕ್ಕು ಒಂದು ದಿವಸದಲ್ಲಿ. ಇನ್ನೊಂದು ಸುಲಭದ ಉಪಾಯ ಅಂದರೆ ಒಂದು 4 ತುಳಸಿ ಎಲೆಯನ್ನು ತಗೊಂಡು 1 ಕಲ್ಲು ಉಪ್ಪನ್ನು ಹಾಕಿ ಸರಿ ಮಾಡಿ ಜಗದು ತಿಂದರೂ ಸಹಿತ ಕಫ ನೀರಾಗಿ ಹೊತ್ತು. ಈಗ ಇನ್ನೊಂದು ಔಷಧ ವಿಧಾನವನ್ನು ಕಾಂಬ. ಇದು ಸಣ್ಣ ಮಕ್ಕಳಿಗೆ ತುಂಬಾ ಹೆಲ್ಪ್ ಆತಂತ ಹೇಳಕ್ಕು. ಶ್ರೇಷ್ಠ ಮಧು ಅಥವಾ ಅತಿ ಮಧುರ ಅಂತ ಸಹಿತ ಹೇಳ್ತರು. ಈ ಬೇರನ್ನು ತಗೊಂಡಿದ್ದೆ. ಇದನ್ನು ಗಂಧ ತೆಯ್ಯು ಕಲ್ಲಿರುತ್ತಲ್ಲ ಅದ್ರ ಮೇಲೆ ಸ್ವಲ್ಪ ನೀರನ್ನು ಹಾಕಿ ಸರಿ ಮಾಡಿ ಕಣಕು. ಸ್ವಲ್ಪ ಗಟ್ಟಿನೇ ಇರುತ್ತೆ. ಈ ರೀತಿ ತೆಯ್ದ್ರೆ ನೀರು ಪೇಸ್ಟ್ ಥರ ಹತ್ತು. ಬೇಕಾದರೆ ಜೇನುತುಪ್ಪ ಬೇಕಾದರೆ ಹಾಕಿ ತಿನ್ನಿಸ್ಲಕ್ಕು, ಹಾಗೆ ಕೊಟ್ಟರು ತೊಂದರೆ ಇಲ್ಲ. ಇದು ಸ್ವಲ್ಪ ಸಿಹಿಯಾಗಿರುತ್ತೆ, ಹಾಗೆ ತಿಂತೋ ಮಕ್ಕಳು. ಕಫವನ್ನು ಕರಗಿಸೋದಕ್ಕೆ ಇದು ತುಂಬಾ ಹೆಲ್ಪ್ ಆಯ್ತು. ಈ ರೀತಿ ಒಂದು ಕಡಲೆ ಗಾತ್ರದಷ್ಟನ್ನು ಮಾಡಿ ತಿನ್ನಿಸಿದ್ರೆ ಸರಿ. ಈಗ ಇನ್ನೊಂದು ವಿಧಾನ ಕಾಂಬ. ಇದಕ್ಕೆ ನಾನು ತಗೊಂತ ಇಪ್ಪದು ಬಜೆ ಸಹಿತ ಕಫವನ್ನು ಕರಗಿಸೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೋ. ಸಣ್ಣ ಮಕ್ಕಳಿದ್ದು ಮನೆಯಲ್ಲಿ ಸಾಮಾನ್ಯ ಒಂದು ತುಂಡು ಬಜೆ ಇದ್ದೇ ಇರುತ್ತಂತ ಹೇಳಕ್ಕು. ಇದನ್ನು ಸಹಿತ ನೀರನ್ನು ಹಾಕಿ ಗಂಧದ ಕಲ್ಲು ಮೇಲೆ ಈ ರೀತಿ ನುಣ್ಣಗೆ ಕಣ್ಕು. ಈ ರೀತಿ ತೆಯ್ದಿದ್ದನ್ನು ಮಕ್ಕಳ ಬಾಯಿಗೆ ಹಾಕಿ ನೆಕ್ಸಿದ್ರೆ ಸಹಿ. ಇದನ್ನು ಹಣೆಗೆ, ಎದೆಗೆ, ಬೆನ್ಭಾಗಕ್ಕೆ ಎಲ್ಲ ನೀವು ಇದನ್ನು ಹಚ್ಚಲಕ್ಕು. ಆವಾಗ ಕಫ ಒಂದು ರೀತಿ ನೀರಾಯಿ ಬಪ್ಪೋದಕ್ಕೆ ಹೆಲ್ಪ್ ಮಾಡುತ್ತೆ. ತುಂಬಾ ಪರಿಮಳ ಇರುತ್ತೋ. ಚೂರೆ ಚೂರೆ ತಿನ್ನಿಸಿ. ಯಾವುದೇ ಔಷಧಿ ಆದರೂ ಅಷ್ಟೇ ಜಾಸ್ತಿ ಕೊಡಕ್ಕೆ ಹೋಗಬೇಡಿ. ಸ್ವಲ್ಪ ಪ್ರಮಾಣದಲ್ಲಿ ಮಕ್ಕಳಿಗೆ ಕೊಟ್ಟರೆ ಸಾಕು. ದೊಡ್ಡವರಿಗಾದರೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ತಗೊಂಡ್ರೆ ಸರಿ. ನನಗೆ ತಿಳಿದ ಒಂದಷ್ಟು ವಿಷಯವನ್ನು ನಿಮ್ಮೆಲ್ಲರ ಒಟ್ಟಿಗೆ ಶೇರ್ ಮಾಡ್ಕೊಂಡಿದ್ದೆ. ನಿಮಗೆಲ್ಲ ಇಷ್ಟ ಆಯ್ತಂತ ಎಣಿಸ್ಕಂತೆ. ನಿಮಗೂ ಯಾವುದಾದ್ರೂ ಔಷಧ ಗೊತ್ತಿದ್ದದಿದ್ದರೆ ದಯವಿಟ್ಟು ಶೇರ್ ಮಾಡಿ. ಅದನ್ನು ಮುಂದಿನ ವೀಡಿಯೋದೊಳಗೆ ನಾನು ಎಲ್ಲರ ಜೊತೆಗೆ ಹಂಚ್ಕಂತೆ. ನಮ್ಮ ಮಕ್ಕಳಿಗೆ ಹಿಪ್ಲಿ ಕರಿ ತುಂಬಾ ಎಫೆಕ್ಟಿವ್ ಆಗಿರುತ್ತೋ. ಬೇಗನೆ ಕಫ ಕರಗಿ ನೀರು ಹತ್ತೋ. ಹಿಪ್ಲಿ ಕರಿಯ ಜೊತೆಗೆ ಜೇನುತುಪ್ಪ ಹಾಕೋದ್ರಿಂದ ತಿಂಬುದಕ್ಕೂ ಹೆಚ್ಚು ರಗಳೆ ಮಾಡೋದಿಲ್ಲ. ತುಂಬ ಸುಲಭವಾಗಿತ್ತು, ಹಾಗೆ ಬೇಗ ಕಫವನ್ನು ಕಡಿಮೆ ಆಯ್ತು. ಯಾವುದಾದ್ರೂ ಒಂದನ್ನು ಮಾತ್ರ ಬಳಸಿ ಒಂದು ಸಲಕ್ಕೆ, ಎಲ್ಲವನ್ನು ಒಟ್ಟಿಗೆ ಕೊಡಕ್ಕೆ ಹೋಗಬೇಡಿ. ಒಂದನ್ನು ಯಾವ್ದು ಸ್ಟಾರ್ಟ್ ಮಾಡಿರ್ತೀರಿ ಅದನ್ನು ಒಂದು 4-5 ದಿವಸ ಕಂಟಿನ್ಯೂ ಆಗಿ ಕೊಡೋದು ಇಂಪಾರ್ಟೆಂಟ್ ಆಯ್ತು. ದಿವಸದಲ್ಲಿ ಒಂದು 3 ಸಲ ಆದರೂ ಕೊಡ್ಕತ್ತ. ಆಯುರ್ವೇದ ಔಷಧ ಬೇಗ ಕಡಿಮೆ ಆಗ್ತಿಲ್ಲ, ಸ್ವಲ್ಪ ನಿಧಾನಕ್ಕೆ ಆತ, ಆದರೂ ತುಂಬಾ ಪರಿಣಾಮಕಾರಿಯಾಗಿ ಕಡಿಮೆ ಆಯ್ತು. ಇಷ್ಟ ಆಯ್ತಂತ ಎಣಿಸ್ಕಂತೆ. ಒಂದಷ್ಟು ಜನರಿಗೆ ಹೆಲ್ಪ್ ಆದರೆ ಅದೇ ಒಂದು ಖುಷಿಯ ವಿಷಯ. ಇನ್ನೊಂದು ಹೊಸ ರೆಸಿಪಿಯ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಕ್ಕುವ. ಅಲ್ಲಿಯವರೆಗೂ ನಮಸ್ಕಾರ.